ಅಲರ್ಜಿಕ್ ರಿಲೇಟೆಡ್ ಡಿಸೀಸಸ್ ನಮ್ಮ ಸುತ್ತಮುತ್ತಲ ಇರುವಂತಹ ನಮ್ಮ ಕಮ್ಯುನಿಟಿಯಲ್ಲೇ ಇರುತ್ತಿಲ್ಲ, ಅದು ನಮ್ಮ ಬಾಡಿ ಹತ್ರ ಬಂದಾಗ ನಮ್ಮ ಬಾಡಿ ಅದನ್ನ ಲೈಕ್ ಮಾಡೋದಿಲ್ಲ. ಕಾಫಿಂಗ್, ವೀಸಿಂಗ್, ಇಚ್ಚಿಂಗ್. ಸೊ ಯಾರ್ಯಾರಿಗಿದು ಅಲರ್ಜಿ ಆಗಬಹುದು? ನಮಸ್ತೆ, ನಾನು ನಿಮ್ಮ ನೆಚ್ಚಿನ ಶ್ವಾಸಕೋಶ ತಜ್ಞ ಡಾಕ್ಟರ್ ಗಣೇಶ್ ಪ್ರತಾಪ್. ಇಂದಿನ ಸಂಚಿಕೆಯಲ್ಲಿ ನಾವು ಅಲರ್ಜಿ ಅಂಡ್ ಅಲರ್ಜಿಕ್ ಕಾಫ್, ಅಲರ್ಜಿಕ್ ರಿಲೇಟೆಡ್ ಡಿಸೀಸಸ್ ಬಗ್ಗೆ ಒಂದು ವಿಸ್ತಾರವಾಗಿ ಡಿಸ್ಕಷನ್ ಮಾಡೋಣ. ಸೊ ಅಲರ್ಜಿ ಅಂದರೆ ಏನು? ಅಲರ್ಜಿ ಅಂದರೆ ಯಾವುದೋ ಒಂದು ಪದಾರ್ಥ ನಮ್ಮ ಸುತ್ತಮುತ್ತಲ ಇರುವಂತಹ ನಮ್ಮ ಕಮ್ಯುನಿಟಿಯಲ್ಲೇ ಇರುತ್ತೆ, ಇಲ್ಲೇ ನಮ್ಮ ಇನ್ ಆ್ಯಂಡ್ ಅರೌಂಡಲ್ಲೇ ಇರುತ್ತೆ, ಅದು ನಮ್ಮ ಬಾಡಿ ಹತ್ರ ಬಂದಾಗ ನಮ್ಮ ಬಾಡಿ ಅದನ್ನು ಲೈಕ್ ಮಾಡೋದು, ಅದನ್ನು ತೆಗೆದುಹಾಕಕ್ಕೆ ಟ್ರೈ ಮಾಡೋದು. ಹೇಗೆ ತೆಗೆದುಹಾಕುತ್ತೆ? ಐದರ್ ಬೈ ಸ್ನೀಸಿಂಗ್, ಕಾಫಿಂಗ್, ವೀಸಿಂಗ್, ಇಚ್ಚಿಂಗ್. ಇವು 4 ಸಿಂಪ್ಟಮ್ಸ್. ಈ 4 ಸಿಂಪ್ಟಮ್ಸ್ ಸಫರ್ ಮಾಡಿಸೋದ್ರಿಂದ ನಮ್ಮ ಬಾಡಿ ಆ ಪದಾರ್ಥನ ನಮ್ಮ ಬಾಡಿಯಿಂದ ತೆಗೆದುಹಾಕಕ್ಕೆ ಟ್ರೈ ಮಾಡುತ್ತೆ. ಸೊ ಈ 4 ಸಿಂಪ್ಟಮ್ಸ್ ನೀವೇನಾದರೂ ಸಫರ್ ಆಗ್ತಿದ್ರೆ ನಿಮ್ಮಲ್ಲಿ ಅಲರ್ಜಿ ಆಗಿರುವಂತಹ ಸಂಶಯ ಜಾಸ್ತಿ. ಸೊ ಯಾರ್ಯಾರಿಗಿದು ಅಲರ್ಜಿ ಆಗಬಹುದು? ಜಗತ್ತಿನಲ್ಲಿ ಯಾರಿಗಾದ್ರೂ ಅಲರ್ಜಿ ಆಗ್ಬೋದು. ಯಾಕಂದ್ರೆ ಇಡೀ ವಿಶ್ವದಲ್ಲಿ ಹೈಯೆಸ್ಟ್ ಪ್ರಿವಿಲೆನ್ಸ್ ಇರುವಂತಹ ಡಿಸೀಸ್ ಅಂದ್ರೆ 100ಕ್ಕೆ 3 ಜನಕ್ಕೆ ಇದ್ದೇ ಇರುತ್ತಿದ್ದು. ಇಡೀ ವೆಸ್ಟರ್ನ್ ಕಂಟ್ರೀಸ್ ಅಲ್ಲಿ ಇನ್ನೂ ಜಾಸ್ತಿ ಇದೆ. ಸೊ ಅವರಲ್ಲಿ ಇದ್ರ ಬಗ್ಗೆ ರಿಸರ್ಚ್ಗಳು ತುಂಬಾ ಜಾಸ್ತಿನೇ ಆಗ್ತಾ ಇದೆ. ಸೊ ಬೆಂಗಳೂರು ಅಂತ ಬಂದಾಗ ಬೆಂಗಳೂರಲ್ಲಿ ಮಾತ್ರ 100ಕ್ಕೆ 3 ಜನಕ್ಕೆ ಅಲರ್ಜಿ ಇದ್ದೇ ಇರುತ್ತೆ. ಸೊ ಯಾರಿಗೆ ಅಲರ್ಜಿ ಆಗುತ್ತೆ ಇದು? ಮೊದಲನೆಯದಾಗಿ ಜೆನೆಟಿಕಲಿ ಪ್ರಿಡಿಸ್ಪೋಸ್. ನಿಮ್ಮ ಮನೆತನದಲ್ಲಿ ನಿಮ್ಮ ಅಜ್ಜಿ ತಾತಂದರಿಗೆ ಅಥವಾ ನಿಮ್ಮ ಅಕ್ಕ ಅಣ್ಣ ಸಿಬ್ಲಿಂಗ್ಸ್ ಅವರಿಗೆ, ನಿಮ್ಮ ತಂದೆ ತಾಯಿಯವರು ಯಾರಿಗಾದ್ರೂ ಈ ಅಲರ್ಜಿ ಸಿಂಪ್ಟಮ್ಸ್ ಇತ್ತು, ಅಸ್ತಮಾ, ವೀಸಿಂಗ್ ಈ ಥರ ಏನಾದರೂ ಡಯಾಗ್ನೋಸ್ ಆಗಿ ಟ್ರೀಟ್ಮೆಂಟ್ ತಗೊಂಡಿದ್ರೆ ನಿಮ್ಮಲ್ಲೂ ಬರುವಂತಹ ಚಾನ್ಸಸ್ 50% ಇರುತ್ತೆ. ಎಲ್ಲರಿಗೂ ಬಂದೇ ಬರುತ್ತೆ ಅಂತ ಹೇಳೋದಿಲ್ಲ, ಆದರೆ 50% ಬರೋ ಚಾನ್ಸಸ್ ಇರುತ್ತೆ. ಸೊ ಮತ್ತೆ ಯಾರಿಗೆ ಬರುತ್ತೆ? ಯಾರು ತುಂಬಾ ಟ್ರಾವೆಲಿಂಗ್ ಮಾಡ್ತಾರೆ, ಹೊರಗಡೆ ಡಸ್ಟ್ ಇರಿಟೆಂಟ್ಸ್ಗೆ ಎಕ್ಸ್ಪೋಸ್ ಆಗ್ತಾ ಇರ್ತಾರೆ, ಟ್ರಾನ್ಸ್ಪೋರ್ಟೇಷನ್ ಡಸ್ಟಿಗೆ ಎಕ್ಸ್ಪೋಸ್ ಆಗ್ತಿರ್ತಾರೆ. ಈಗ ನಾವು ನಮ್ಮ ಬೆಂಗಳೂರಲ್ಲಂತೂ ಇಟ್ ಈಸ್ ಏಷ್ಯಾಸ್ ನಂಬರ್ 1 ಹಬ್ ಫಾರ್ ವೆಹಿಕಲ್ಸ್. ಇಷ್ಟು ವೆಹಿಕಲ್ಸ್ ಇಡೀ ಏಷ್ಯಾದಲ್ಲೇ ಎಲ್ಲೂ ಇಲ್ಲ. ಸೊ ಅವೆಲ್ಲ ಹೊರಸೂಸುವಂತಹ ಕಾರ್ಬನ್ ಡೈಆಕ್ಸೈಡ್, ಕಾರ್ಬನ್ ಮೊನಾಕ್ಸೈಡ್, ಸಲ್ಫರ್ ಡೈಆಕ್ಸೈಡ್ ಇವೆಲ್ಲ ಇರಿಟೆಂಟ್ ಗ್ಯಾಸ್ಗಳು. ನಾರ್ಮಲಿ ಆಕ್ಸಿಜನ್ ಹೋಗುವಂಥ ಜಾಗದಲ್ಲಿ ಈ ಥರ ಕಲುಷಿತವಾಗಿರೋದ ಗಾಳಿ ನೀವು ತಗೊಂಡಾಗ ಅದು ಹೋಗಿ ಇರಿಟೇಟ್ ಮಾಡ್ದಂಗೆ ಇರುತ್ತಾ? ನಮ್ಮ ಮ್ಯೂಕೋಸಾ, ನಮ್ಮ ಸ್ಕಿನ್ ಎಲ್ಲ ಇರಿಟೇಟ್ ಮಾಡಿ ನಮ್ಮ ಬಾಡಿ ಅವಾಗ ರೆಸ್ಪಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಈ ಥರ ಕೆಲಸ ಮಾಡುವವರಿಗೆ ಅಲರ್ಜಿ ಕಂಡೀಷನ್ ಜಾಸ್ತಿ ಇರುತ್ತೆ. 3ನೇದಾಗಿ ಬಂದಾಗ ಕೆಲವು ಜನಕ್ಕೆ ಪೋಲನ್ ಅಲರ್ಜಿ ಅಂತ ಇರುತ್ತೆ. ಪೋಲನ್ ಅಲರ್ಜಿ ಅಂತಂದ್ರೆ, ಈಗ ನೀವು ಮುಂಚೆ ಹುಟ್ಟಿದ್ದು ಬೆಳೆದಿದ್ದು ಯಾವುದೋ ಊರಲ್ಲಿ ಇರ್ತೀರ, ಕೆಲಸಕ್ಕಾಗಿ ಬೆಂಗಳೂರಿಗೆ ಬಂದಿರ್ತೀರ. ಸೊ ನಿಮ್ಮೂರಲ್ಲಿ ನಿಮಗೇನೂ ತೊಂದರೆ ಇರೋದಿಲ್ಲ. ಎಷ್ಟೊಂದು ಜನ ತಮಿಳುನಾಡಿಂದ ಕೆಲಸ ಬಂದವರು ಹೇಳ್ತಾರೆ, ಸರ್ ನಾನು ಚೆನ್ನೈಗೆ ಹೋಗ್ಬಿಟ್ರೆ ಏನೂ ತೊಂದರೆ ಇರೋದಿಲ್ಲ, ಒಂದ್ಸತಿ ನಾನೇನಾದರೂ ಈ ಕಂಟೋನ್ಮೆಂಟ್ ಸ್ಟೇಷನ್ಗೆ ಬಂದ ತಕ್ಷಣ ಸ್ನೀಸಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ, ಕಾಫಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ, ಚೆಸ್ಟ್ ಟೈಟೆಡ್ನೆಸ್ ಅಂತ. ಕ್ಲಾಸಿಕಲ್ ಸಿಂಪ್ಟಮ್ಸ್. ಸರ್ ನಾನು ವಾಪಸ್ ಮಂಗಳೂರಿಗೆ ಹೋದಾಗ ಏನಿರೋದಿಲ್ಲ, ಬಟ್ ಇಲ್ಲಿ ಬಂದ ತಕ್ಷಣ ಸ್ಟಾರ್ಟ್ ಆಗುತ್ತೆ. ನಾನು ನಮ್ಮೂರು ನಾರ್ತ್ ಕರ್ನಾಟಕ ರಾಣೆಬೆನ್ನೂರಿಗೆ ಹೋದಾಗ ಏನಿರೋದಿಲ್ಲ, ಬಟ್ ಇಲ್ಲಿ ಬಂದ ತಕ್ಷಣ ಸ್ಟಾರ್ಟ್ ಆಗುತ್ತೆ. ಏನಿದು? ದಿಸ್ ಮೈಟ್ ಬಿ ರಿಲೇಟೆಡ್ ಟು ಪೋಲನ್ಸ್. ಏನಿದು ಪೋಲನ್ ಅಂತಂದ್ರೆ, ಯಾವುದೇ ಒಂದು ಗಿಡ, ಮರ ಅದು ಬ್ರೀಡ್ ಆಗ್ಬೇಕಂದ್ರೆ ಬ್ರೀಡ್ ಆಗದೆ ಹೂವಿನಿಂದ. ಎಲ್ಲ ಹೂವಿನಿಂದ ಅಥವಾ ಹೂ ಬಿಡುವಂಥ ಟ್ರೀಸ್ ಆ್ಯಂಡ್ ಪ್ಲಾಂಟ್ಸು, ಅದರ ಹೂವಿನದ ಒಂದು ಭಾಗ ಪೋಲನ್. ಈ ಪೋಲನ್ನು ಮೈಕ್ರೋಸ್ಕೋಪಿಕ್ ಇರುತ್ತೆ. ಒಂದು ಹೂ ಬಿಡ್ತು ಅಂದರೆ ಮಿಲಿಯನ್ಸ್ ಟುಗೆದರ್ ಆಫ್ ಪೋಲನ್ಸ್ ಇರುತ್ತೆ. ಯಾವಾಗ ವಾತಾವರಣ ಬದಲಾಗುತ್ತೆ, ಯಾವಾಗ ಸೀಸನ್ಸ್ ಚೇಂಜ್ ಆಗುತ್ತೆ, ಆವಾಗ ಮಿಲಿಯನ್ಸ್ ಟುಗೆದರ್ ಆಫ್ ಪೋಲನ್ಸ್ ನಮ್ಮ ಎನ್ವಿರಾನ್ಮೆಂಟ್ ಅಲ್ಲಿ ರಿಲೀಸ್ ಆಗುತ್ತೆ. ಅದರಲ್ಲಿ ಕೆಲವು ಪೋಲನ್ಸ್ನ ನಾವು ಇನ್ಹೇಲ್ ಮಾಡಿದಾಗ ಕೆಲವು ಜನ ಯಾರು ಅದಕ್ಕೆ ಸೆನ್ಸಿಟಿವ್ ಇರ್ತಾರೆ ಅವರಿಗೆ ಈ ಅಲರ್ಜಿ, ವೀಸಿಂಗ್, ಸ್ನೀಸಿಂಗ್ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಪೋಲನ್ಸ್ ಏನಿದೆ ಹೇಗೆ ಕಂಡುಹಿಡ್ಕೋಬಹುದು? ಯಾವ ಪೋಲನ್ಸ್ ಯಾವಾಗ ರಿಲೀಸ್ ಆಗುತ್ತೆ? ನೀವು ನೋಡಿದ್ರೆ ಬೆಂಗಳೂರಲ್ಲಿ ಲಾಸ್ಟ್ 2-3 ಮಂತ್ಸ್ ಬ್ಯಾಕು ಪಿಂಕ್ ಕಲರ್ ಫ್ಲವರ್ಸ್ ಎಲ್ಲ ಕಡೆ ಇಡೀ ಬೆಂಗಳೂರಲ್ಲೇ ಇತ್ತು. ಸೊ ನಾವು ಅಲರ್ಜಿಕ್ ಸ್ಕಿನ್ ಪ್ರಿಕ್ ಟೆಸ್ಟ್ ಅಂತ ಒಂದು ಮಾಡಿದ್ವಿ.
ಈ ನಮ್ಮಲ್ಲಿರುವಂತಹ ಎಲ್ಲ ಅಲರ್ಜನ್ಸ್ ನಮ್ಗೆ ಗೊತ್ತಿರುತ್ತೆ, ಒಂದು 50ರಿಂದ 100 ಅಲರ್ಜನ್ಸ್ ನಮ್ಮ ಹತ್ರ ಸ್ಟಾಕ್ ಇರುತ್ತೆ. ಅದನ್ನ ಅಲರ್ಜಿಕ್ ಸ್ಕಿನ್ ಪ್ರಿಕ್ ಟೆಸ್ಟ್ ಅಂತ ಮಾಡ್ಬಿಟ್ಟು ಎಲ್ಲ ಅಲರ್ಜನ್ಸ್ನ ಕೈ ಕೊಡ್ತೀವಿ. ನಿಮಗೆ ಯಾವ್ದು ಅಲರ್ಜಿ ಇದೆ ಅದು ಬೊಬ್ಬೆ ತರ ಬರುತ್ತೆ, ಹೈಯೆಸ್ಟ್ ಮಿಲಿಮೀಟರ್ ಆಫ್ ರಿಯಾಕ್ಷನ್ ತೋರಿಸುತ್ತೆ. ಆವಾಗ ನಿಮಗಿರೋ ಅಲರ್ಜಿ ನಮ್ಗೆ ಗೊತ್ತಾಗುತ್ತೆ. ಇವಾಗ ಸದ್ಯಕ್ಕೆ ಯೆಲ್ಲೋ ಕಲರ್ ಫ್ಲವರ್ ಟ್ರೀಸ್ ಇಡೀ ಬೆಂಗಳೂರಲ್ಲಿ ಕಾಮನ್ ಆಗಿದೆ. ಕೇಶಿಯಾ ಆಕ್ಸಿಡೆಂಟಾಲಿಸ್ ಅಂತ ಹೇಳ್ತೀವಿ ಈ ಟ್ರೀ. ಇದ್ರದ್ದು ಅಲರ್ಜಿ ಆಗ್ಬಿಟ್ಟು ತುಂಬಾ ಜನ ಬರ್ತಾ ಇದೆ. ನಾವು ಈ ಅಲರ್ಜಿ ಪೋಲನ್ನಿಂದ ತಪ್ಪಿಸ್ಕೋಬಹುದಾ? ಇಲ್ಲ, ಇದು ಎಲ್ಲಾ ಕಡೆ ಇರುತ್ತೆ. ಇದು ಮಿಲಿಯನ್ಸ್ ಟುಗೆದರ್ ಅಲ್ಲಿ ಇರ್ತೀವಿ, ಕಣ್ಣಿಗೆ ಕಾಣೋದಿಲ್ಲ. ಇದೇ ಈ ಪೋಲನ್ ಅಲರ್ಜಿಯ ದೊಡ್ಡ ಸಮಸ್ಯೆ. ಸೊ ಹೇಗೆ ಇದರಿಂದ ನಾವು ಮುಕ್ತಿ ಕಾಣಬೇಕು, ನಮಗಿರುವಂತಹ ಅಲರ್ಜನ್ ಹೇಗೆ ನಾವು ಫೈಂಡ್ ಔಟ್ ಮಾಡಬೇಕು, ಇವನ್ನೆಲ್ಲವನ್ನು ನಾನು ಮತ್ತೊಂದು ಶೀರ್ಷಿಕೆಯಲ್ಲಿ ಕ್ಲೀನ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ಬಾಸ್ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.